ಗೋಮಾಂಸ ನಿಷೇಧಕ್ಕೆ ದೇಶಾದ್ಯಂತ ಹೋರಾಟಗಳೇ ನಡೆದು ಹೋಗಿದ್ದಾವೆ. ಇದೀಗ ಮತ್ತೊಂದು ರಾಜ್ಯ ಗೋಮಾಂಸವನ್ನು ನಿಷೇಧಿಸಿ ಆದೇಶ ಹೊರಡಿಸಿದೆ. ಅದು ಯಾವ ರಾಜ್ಯ ಅಂತೀರಾ? ಈ ಸ್ಟೋರಿ ನೋಡಿ. ಸಾರ್ವಜನಿಕ ಸ್ಥಳಗಳಲ್ಲಿ ಗೋಮಾಂಸ ನಿಷೇಧ. ಅಸ್ಸಾಂ ಸಚಿವ ಸಂಪುಟದಿಂದ ಮಹತ್ವದ ನಿರ್ಧಾರ. ದೇಶದಾದ್ಯಂತ ಗೋಮಾಂಸ ನಿಷೇಧಕ್ಕೆ ಸಾಲು ಸಾಲು ಪ್ರತಿಭಟನೆಗಳು ನಡೆದವು. ಹಲವಾರು ಸಂಘಟನೆಗಳು ಬೀದಿಗಿಳಿದು ಪ್ರೊಟೆಸ್ಟ್ ಮಾಡಿದ್ವು. ಇದೀಗ ಅಸ್ಸಾಂ ಸರ್ಕಾರ ಹೋಟೆಲ್, ರೆಸ್ಟೋರೆಂಟ್ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಗೋಮಾಂಸವನ್ನ ನಿಷೇಧಿಸಿದೆ. ಅಸ್ಸಾಂ ಸಚಿವ ಸಂಪುಟ ಗೋಮಾಂಸ ನಿಷೇಧ ನಿರ್ಧಾರವನ್ನ ಕೈಗೊಂಡಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಗೋಮಾಂಸ ಮಾರಾಟ ಮತ್ತು ಸೇವನೆ ನಿಷಿದ್ಧ ಎಂದು ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಹೇಳಿದ್ದಾರೆ. हमने कंप्लीटली होटल, रेस्टोरेंट और पब्लिक प्लेस में बीफ को हमें कंजम्पशन ऑफ बीफ, मांस को खाना हमने आज से बंद करने का निर्णय लिया. ಪ್ರಾಣಿಗಳ ಕೊಬ್ಬು ತಿಂದ್ರೆ ಆರೋಗ್ಯಕ್ಕೆ ಡೇಂಜರ್. ಇನ್ನು ಗೋಮಾಂಸ ಹಾಗೂ ಪ್ರಾಣಿಗಳ ಕೊಬ್ಬು ಮನುಷ್ಯನ ದೇಹಕ್ಕೆ ಹಾನಿಕಾರಕವಾಗಿದೆ. ಯಾಕಂದ್ರೆ ಕೊಬ್ಬಿನ ಅಂಶ ಹೆಚ್ಚಿರೋದ್ರಿಂದ ಹೃದಯಕ್ಕೆ ಎಫೆಕ್ಟ್ ಆಗಬಹುದು. ಜೊತೆಗೆ ಜೀರ್ಣಕ್ರಿಯೆಗೆ ಸಮಸ್ಯೆ ಆಗಲಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ಹರಿಯಾಣ, ಉತ್ತರಾಖಂಡ, ಉತ್ತರ ಪ್ರದೇಶ, ಗುಜರಾತ್, ಮಧ್ಯಪ್ರದೇಶ, ಛತ್ತೀಸ್ಗಢ, ದೆಹಲಿ ಸೇರಿದಂತೆ ಹಲವು ರಾಜ್ಯಗಳು ಗೋಮಾಂಸವನ್ನ ಸಂಪೂರ್ಣವಾಗಿ ನಿಷೇಧಿಸಿವೆ. ನ್ಯೂಸ್ ಡೆಸ್ಕ್, ರಿಪಬ್ಲಿಕ್ ಕನ್ನಡ. ದೇವೇಗೌಡರು ಬೆಳೆಸಲಿಲ್ಲ. ದೇವೇಗೌಡರು ಯಾವತ್ತೂ ಕೂಡ ಯಾರನ್ನು ಬೆಳೆಸಲಿಕ್ಕೆ ಇಷ್ಟಪಡಲ್ಲ. ಬೇರೆಯವರು ಇರಲಿ, ಒಕ್ಕಲಿಗರನ್ನೇ ಬೆಳೆಸಕ್ಕೆ ಇಷ್ಟಪಡಲ್ಲ. ದೇವೇಗೌಡರು ನನ್ನ ಬೆಳೆಸಿಲ್ಲ. ಪಕ್ಷದಿಂದ ಎಕ್ಸ್ಪೆಲ್ ಮಾಡಿದ್ರು, ದೇವೇಗೌಡರು ನನ್ನ ಬೆಳೆಸಲಿಲ್ಲ. ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದವರು ನಾವು. ಕಿಕ್ಕೇರಿಸಿದ ಕಾಂಗ್ರೆಸ್ ಸಮಾವೇಶ. ಕಾಂಗ್ರೆಸ್ ಸಮಾವೇಶದಲ್ಲಿ ಎಣ್ಣೆ ದರ್ಬಾರ್ ಜೋರಾಗಿತ್ತು. ವೇದಿಕೆ ಪಕ್ಕದಲ್ಲೇ ಗುಂಪು ಗುಂಪಾಗಿ ಮದ್ಯ ಸೇವನೆ ಮಾಡಿ ಜನರು ಅಮಲಲ್ಲಿ ತೇಲಾಡಿದ್ರು. ಒಟ್ನಲ್ಲಿ ನಾವು ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ನಾವು ಬಂದ ಮೇಲೆ ನಮ್ದೇ ಹವಾ ಅನ್ನೋ ರೀತಿ ದೊಡ್ಡ ಗೌಡರ ವಿರುದ್ಧ ಜೋಡೆತ್ತು ಅಬ್ಬರಿಸಿದಂತೂ ಸತ್ಯ. ಬ್ಯೂರೋ ರಿಪೋರ್ಟ್, ರಿಪಬ್ಲಿಕ್ ಕನ್ನಡ. ಗೌಡರ ಭದ್ರಕೋಟೆ ಹಾಸನದಲ್ಲಿ ಹಸ್ತಪಾಳೆಯ ಸುನಾಮಿಯನ್ನು ಎಬ್ಬಿಸ್ತಾ ಇದೆ. ಶಕ್ತಿ ಪ್ರದರ್ಶನದ ಮೂಲಕ ದೋಸ್ತಿ ವಿರುದ್ಧ ಕಾಂಗ್ರೆಸ್ ರಣಕಹಳೆಯನ್ನು ಮೊಳಗಿಸಿದೆ. ದೇವೇಗೌಡರ ಅಡ್ಡದಲ್ಲೇ ಟಗರು ಜಿದ್ದಿನ ಗುಟುರು ಹಾಕಿದೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ. ಎಲ್ಲೆಲ್ಲೂ ಜನಸಾಗರ, ಕಾಂಗ್ರೆಸ್ ಪರ ಜೈಕಾರ, ಪಟಾಕಿ ಸಿಡಿಸಿ ಕೈ ನಾಯಕರಿಗೆ ಅದ್ದೂರಿ ಸ್ವಾಗತ, ಜೋಡೆತ್ತುಗಳ ಮಿಂಚಿನ ಸಂಚಾರ, ಕಾರ್ಯಕರ್ತರ ಹರ್ಷೋದ್ಗಾರ. ಇದು ದಳಕೋಟೆಯಲ್ಲಿ ಕಾಂಗ್ರೆಸ್ ಮೊಳಗಿಸಿದ ರಣಕಹಳೆ. ಗೌಡರ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ. ಜನಕಲ್ಯಾಣ ಸಮಾವೇಶದಲ್ಲಿ ಜೋಡೆತ್ತು ಅಬ್ಬರ. ಬೈ ಎಲೆಕ್ಷನ್ ಗೆಲುವಿನ ನಂತರ ಸರ್ಕಾರಕ್ಕೆ ಕಾಂಗ್ರೆಸ್ಗೆ ಬೂಸ್ಟ್ ಬಂದಂತಾಗಿದೆ. ರಾಮನಗರವನ್ನ ಗೆದ್ದಾದ ನಂತರ ಈಗ ಹಾಸನವನ್ನ ಗೆಲ್ಲೋದಕ್ಕೆ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಅದರ ಭಾಗವಾಗಿಯೇ ಜನಕಲ್ಯಾಣ ಸಮಾವೇಶದ ಮೂಲಕ ದೋಸ್ತಿ ವಿರುದ್ಧ ತೊಡೆ ತಟ್ಟಿದೆ ಕಾಂಗ್ರೆಸ್. ಹಾಸನದ ಎಸ್ಎಂ ಕೃಷ್ಣನಗರದಲ್ಲಿ ಕಾಂಗ್ರೆಸ್ ಜನ ಸಮಾವೇಶ ನಡೆಸಿತು. ಒಂದೇ ಹೆಲಿಕಾಪ್ಟರ್ನಲ್ಲಿ ಜೋಡೆತ್ತುಗಳು ಹಾಸನಕ್ಕೆ ಲಗ್ಗೆ ಇಟ್ರು. ಹಾಸನ ಕೋಟೆಯಲ್ಲಿ ಮಿಂಚಿನ ಸಂಚಾರ ನಡೆಸಿದ ಟಗರು ಗುಮ್ಮಿದ್ದು ಮಾತ್ರ ದೊಡ್ಡಗೌಡರಿಗೆ. ಪ್ರತಿ ಮಾತಿನಲ್ಲೂ ವಾಗ್ಯುದ್ಧದ ಬಾಣ ಬಿಟ್ಟು ಸಿದ್ದು ಒಕ್ಕಲಿಗರ ಕೋಟೆಯನ್ನೇ ಅಲುಗಾಡಿಸಿದ್ರು. ದೇವೇಗೌಡ್ರೆ, ನಿಮ್ಮ ಕಾಲ ಮುಗಿಯಿತು. ಕಾಲ ಮುಗಿತು ದೇವೇಗೌಡ್ರೆ, ನಿಮ್ ಕಾಲ ಮುಗಿತು. ಒಕ್ಕಲಿಗರನ್ನೇ ದೇವೇಗೌಡರು ಬೆಳೆಸಲಿಲ್ಲ. ದೇವೇಗೌಡರು ಯಾವತ್ತೂ ಕೂಡ ಯಾರನ್ನು ಬೆಳೆಸಲಿಕ್ಕೆ ಇಷ್ಟಪಡಲ್ಲ. ಬೇರೆಯವರು ಇರಲಿ,
ಒಕ್ಕಲಿಗರನ್ನೇ ಬೆಳೆಸಕ್ಕೆ ಇಷ್ಟಪಡಲ್ಲ. ದೇವೇಗೌಡರು ನನ್ನ ಬೆಳೆಸಿಲ್ಲ. ಪಕ್ಷದಿಂದ ಎಕ್ಸ್ಪೆಲ್ ಮಾಡಿದ್ರು. ದೇವೇಗೌಡರು ನನ್ನ ಬೆಳೆಸಲಿಲ್ಲ. ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದವರು ನಾವು. ಕಿಕ್ಕೇರಿಸಿದ ಕಾಂಗ್ರೆಸ್ ಸಮಾವೇಶ. ಕಾಂಗ್ರೆಸ್ ಸಮಾವೇಶದಲ್ಲಿ ಎಣ್ಣೆ ದರ್ಬಾರ್ ಜೋರಾಗಿತ್ತು. ವೇದಿಕೆ ಪಕ್ಕದಲ್ಲೇ ಗುಂಪು ಗುಂಪಾಗಿ ಮದ್ಯ ಸೇವನೆ ಮಾಡಿ ಜನರು ಅಮಲಲ್ಲಿ ತೇಲಾಡಿದ್ರು. ಒಟ್ನಲ್ಲಿ ನಾವು ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ನಾವು ಬಂದ ಮೇಲೆ ನಮ್ದೇ ಹವಾ ಅನ್ನೋ ರೀತಿ ದೊಡ್ಡ ಗೌಡರ ವಿರುದ್ಧ ಜೋಡೆತ್ತು ಅಪ್ಪರಿಸಿದಂತೂ ಸತ್ಯ. ಬ್ಯೂರೋ ರಿಪೋರ್ಟ್, ರಿಪಬ್ಲಿಕ್ ಕನ್ನಡ. ಗೌಡರ ಭದ್ರಕೋಟೆ ಹಾಸನದಲ್ಲಿ ಹಸ್ತಪಾಳೆಯ ಸುನಾಮಿಯನ್ನು ಎಬ್ಬಿಸ್ತಾ ಇದೆ. ಶಕ್ತಿ ಪ್ರದರ್ಶನದ ಮೂಲಕ ದೋಸ್ತಿ ವಿರುದ್ಧ ಕಾಂಗ್ರೆಸ್ ರಣಕಹಳೆಯನ್ನು ಮೊಳಗಿಸಿದೆ. ದೇವೇಗೌಡರ ಅಡ್ಡದಲ್ಲೇ ಟಗರು ಜಿದ್ದಿನ ಗುಟುರು ಹಾಕಿದೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ. ಎಲ್ಲೆಲ್ಲೂ ಜನಸಾಗರ, ಕಾಂಗ್ರೆಸ್ ಪರ ಜೈಕಾರ, ಪಟಾಕಿ ಸಿಡಿಸಿ ಕೈ ನಾಯಕರಿಗೆ ಅದ್ದೂರಿ ಸ್ವಾಗತ, ಜೋಡೆತ್ತುಗಳ ಮಿಂಚಿನ ಸಂಚಾರ, ಕಾರ್ಯಕರ್ತರ ಹರ್ಷೋದ್ಗಾರ. ಇದು ದಳಕೋಟೆಯಲ್ಲಿ ಕಾಂಗ್ರೆಸ್ ಮೊಳಗಿಸಿದ ರಣಕಹಳೆ. ಗೌಡರ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ. ಜನಕಲ್ಯಾಣ ಸಮಾವೇಶದಲ್ಲಿ ಜೋಡೆತ್ತು ಅಬ್ಬರ. ಬೈ ಎಲೆಕ್ಷನ್ ಗೆಲುವಿನ ನಂತರ ಸರ್ಕಾರಕ್ಕೆ ಕಾಂಗ್ರೆಸ್ಗೆ ಬೂಸ್ಟ್ ಬಂದಂತಾಗಿದೆ. ರಾಮನಗರವನ್ನ ಗೆದ್ದಾದ ನಂತರ ಈಗ ಹಾಸನವನ್ನ ಗೆಲ್ಲೋದಕ್ಕೆ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಅದರ ಭಾಗವಾಗಿಯೇ ಜನಕಲ್ಯಾಣ ಸಮಾವೇಶದ ಮೂಲಕ ದೋಸ್ತಿ ವಿರುದ್ಧ ತೊಡೆ ತಟ್ಟಿದೆ ಕಾಂಗ್ರೆಸ್. ಹಾಸನದ SM ಕೃಷ್ಣನಗರದಲ್ಲಿ ಕಾಂಗ್ರೆಸ್ ಜನ ಸಮಾವೇಶ ನಡೆಸಿತು. ಒಂದೇ ಹೆಲಿಕಾಪ್ಟರ್ನಲ್ಲಿ ಜೋಡೆತ್ತುಗಳು ಹಾಸನಕ್ಕೆ ಲಗ್ಗೆ ಇಟ್ರು. ಹಾಸನ ಕೋಟೆಯಲ್ಲಿ ಮಿಂಚಿನ ಸಂಚಾರ ನಡೆಸಿದ ಟಗರು ಗುಮ್ಮಿದ್ದು ಮಾತ್ರ ದೊಡ್ಡಗೌಡರಿಗೆ. ಪ್ರತಿ ಮಾತಿನಲ್ಲೂ ವಾಗ್ಯುದ್ಧದ ಬಾಣ ಬಿಟ್ಟು ಸಿದ್ದು ಒಕ್ಕಲಿಗರ ಕೋಟೆಯನ್ನೇ ಅಲುಗಾಡಿಸಿದ್ರು. ದೇವೇಗೌಡ್ರೆ, ನಿಮ್ಮ ಕಾಲ ಮುಗಿಯಿತು. ಕಾಲ ಮುಗಿತು ದೇವೇಗೌಡ್ರೆ, ನಿಮ್ ಕಾಲ ಮುಗಿತು. ಒಕ್ಕಲಿಗರನ್ನೇ ದೇವೇಗೌಡರು ಬೆಳೆಸಲಿಲ್ಲ. ದೇವೇಗೌಡರು ಯಾವತ್ತೂ ಕೂಡ ಯಾರನ್ನು ಬೆಳೆಸಲಿಕ್ಕೆ ಇಷ್ಟಪಡಲ್ಲ. ಬೇರೆಯವರು ಇರಲಿ, ಒಕ್ಕಲಿಗರನ್ನೇ ಬೆಳೆಸಕ್ಕೆ ಇಷ್ಟಪಡಲ್ಲ. ದೇವೇಗೌಡರು ನನ್ನ ಬೆಳೆಸಿಲ್ಲ. ಪಕ್ಷದಿಂದ ಎಕ್ಸ್ಪೆಲ್ ಮಾಡಿದ್ರು. ದೇವೇಗೌಡರು ನನ್ನ ಬೆಳೆಸಲಿಲ್ಲ. ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದವರು ನಾವು. ಕಿಕ್ಕೇರಿಸಿದ ಕಾಂಗ್ರೆಸ್ ಸಮಾವೇಶ. ಕಾಂಗ್ರೆಸ್ ಸಮಾವೇಶದಲ್ಲಿ ಎಣ್ಣೆ ದರ್ಬಾರ್ ಜೋರಾಗಿತ್ತು. ವೇದಿಕೆ ಪಕ್ಕದಲ್ಲೇ ಗುಂಪು ಗುಂಪಾಗಿ ಮದ್ಯ ಸೇವನೆ ಮಾಡಿ ಜನರು ಅಮಲಲ್ಲಿ ತೇಲಾಡಿದ್ರು. ಒಟ್ನಲ್ಲಿ ನಾವು ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ನಾವು ಬಂದ ಮೇಲೆ ನಮ್ದೇ ಹವಾ ಅನ್ನೋ ರೀತಿ ದೊಡ್ಡ ಗೌಡರ ವಿರುದ್ಧ ಜೋಡೆತ್ತು ಅಪ್ಪರಿಸಿದಂತೂ ಸತ್ಯ. ಬ್ಯೂರೋ ರಿಪೋರ್ಟ್, ರಿಪಬ್ಲಿಕ್ ಕನ್ನಡ.